ವೀಕ್ಷಕ ಬಾಂಧವರಲ್ಲಿ ಸಂಗಯ್ಯಸ್ವಾಮಿ ಅನಂತ ನಮಸ್ಕಾರಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಗೆದ್ದನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಶೀತ, ನೆಗಡಿ, ಕೆಮ್ಮು ಇವು ಮುಂತಾದ ಇರ್ತಾವೆ. ಶೀತ ಕೋಲ್ಡ್ಗೆ ಆಗಿರ್ತಾವೆ. ಇವಕ್ಕೆ ಮನೆ ಮದ್ದು ಮಾಹಿತಿ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಊರಿಗೆ ತುಂಬ್ಬೇಕು. ಮಾಡ್ತಿರಲ್ಲ ಮಾಡಿರಿ ಊರಿಗೆ ತುಂಬ್ರಿ. ಮತ್ತು ಏನಪ್ಪ ಅಂದ್ರೆ ಶೀತ, ನೆಗಡಿ, ಕೆಮ್ಮು ಯಾವ್ದು ಕೂಡ ನೀವು ಗುಳಿಗೆ ತೋರಿ ನೀವು ಡಾಕ್ಟ್ರ್ ಹಾಕಿರಿ. ಹಂಗೆ ಆಗಬಾರ್ದು. ಡಾಕ್ಟ್ರ್ ಅಂತ ತೋರಿಸಿ ಅದಕ್ಕೆ ಏನು ಅದರಿಂದ ಬಂದೈತಿ ಪರಿಣಾಮ ಏನಾಗೈತಿ, ಏನಾದ್ರು ಸಿಮ್ಟಮ್ಸ್ ಹೇಳಿದ್ರೆ ಅವ್ರು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಅದು ಎಲ್ಲ ಏನು ಕೋಲ್ಡ್ ಆಗೈತೆ, ಕೋಲ್ಡ್ ಡ್ರಿಂಕ್ ತೊಗೊರಿ, ಇದು ತೊಗೊರಿ, ಕಪ್ಪು ಇದ್ರ ತೊಗೊರಿ, ಬೆನ್ನಿಡ್ರಲ್ಲಿ ತೊಗೊರಿ, ಟಿವಿಯಾಗ ತೋರಿಸ್ತಾರೆ, ಅದನ್ನ ತೊಗೊಂಡ್ಬಿಡ್ತೀರಿ. ತೊಗೊಂಡು ಅಡ್ಡ ಪರಿಣಾಮ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅಡ್ಡ ಪರಿಣಾಮ ನೀವು ಡಾಕ್ಟರ್ ಆಗಕ್ಕೆ ಹೋಗ್ಬಿಡ್ತೀರಿ. ಹಿಂಗಾಗತ್ತೆ. ಏನು ಅಡ್ಡ ಪರಿಣಾಮ ಆಗಿ ಭಾಳ ಇದಾಗತ್ತೆ. ಈಗ ಇವತ್ತು ಏನಪ್ಪ ಅಂದ್ರೆ ಒಂದು 8 ಎಲೆ ತೊಗೊರಿ. ಕುಪ್ಪಿ, ಹರಿತಮಂಜರಿ ಅಥವಾ ಹರಿಪಲ್ಯ ಅಂತಾರಲ್ಲ, ಆಡು ಭಾಷೆದ ಹರಿಪಲ್ಯ ಅಂತಾರೆ. ಕುಪ್ಪೆ ಅಂತ ಹರಿತಮಂಜರಿ ಅಂತಾರೆ. ಅದರದ್ದು ಒಂದು 8 ಎಲೆ ತೊಗೊರಿ. ತೊಗೊಂಡು ಸ್ವಚ್ಛಗೆ ತೊಳಿಬೇಕು. ಔಟ ಎಲೆ ತೊಳೆದು ಪೇಸ್ಟ್ ಥರ ತಯಾರು ಮಾಡಿ 1 ಗ್ಲಾಸ್ ನೀರಿಡಬೇಕು. 1 ಗ್ಲಾಸ್ ನೀರು ಒಲಿಮೆಗಿಟ್ಟು ಅದಕ್ಕೆ ಈ ಪೇಸ್ಟ್ ಹಾಕಬೇಕು. ತಯಾರು ಮಾಡಿದ್ವಲ್ಲ ಪೇಸ್ಟ್ ಹಾಕಬೇಕು. ಹಾಕಿ ಮಂದ ಉರಿಯಾಗಿ ಸಣ್ಣ ಉರಿಯಾಗಿ ಕುದಿಸ್ಬೇಕು. ಅದಕ್ಕೆ ಏನು ಹಾಕಬೇಕಪ್ಪ ಅಂದ್ರೆ ಒಂದು 2-3 ಕರಿಮೆಣಸಿನ ಪುಡಿ ಜಜ್ಜಿ ಹಾಕಿದರೂ ಅಡ್ಡಿಯಿಲ್ಲ. ಅಥವಾ ಕರಿಮೆಣಸಿನ ಪುಡಿ ಇತ್ತಂದ್ರೆ ಪುಡಿ ಹಾಕಿದ್ರೆ ಅಡ್ಡಿಯಿಲ್ಲ. ಇಲ್ಲ 2-3 ಮೆಣಸಿನ್ಕಾಳು ಜಜ್ಜಿ ಹಾಕಬೇಕು, ಪುಡಿ ಮಾಡಿ ಹಾಕಿರಿ. ಆನಂತರ ಅರಿಶಿನ ಪುಡಿ 1 ಚಿಟಿಕೆ ಅದು 3 ಬೆಳ್ಳಿಗೆ ಬಂದಷ್ಟು ಅದು 1 ಚಿಟಿಕೆ ಅರಿಶಿನ ಪುಡಿ ಹಾಕಿರಿ. ಹಾಕಿ ಕಳ ಕುದಿಬೇಕಾದ್ರೆ ಕುದ್ದು 1 ಗ್ಲಾಸ್ ಇದ್ದದ್ದು ಏನಾಗಬೇಕು, ಅರ್ಧ ಗ್ಲಾಸ್ ಆಗಬೇಕು. ಅರ್ಧ ಗ್ಲಾಸ್ ಆದ ಕೂಡಲೇ ನೀವು ಏನು ಮಾಡಬೇಕು ಅಂದ್ರೆ ಅದನ್ನು ಇಳಿಸಿಕೊಂಡು ನಿಮಗೆ ಎಷ್ಟು ಬೇಕು ಇಷ್ಟವಾಗಿ ಟೀ ಕಾಫಿ ಥರ ಕುಡಿತೀವಲ್ಲ, ಬೇಕಾದ್ರೆ ಸಾಕು. ಬೆಲ್ಲ ಹಾಕೋರಿ ಅಥವಾ ಜೇನುತುಪ್ಪ ಹಾಕೋರಿ, ಬೆಲ್ಲ ಹಾಕೋರಿ, ಇಲ್ಲ ಕಲ್ಲು ಸಕ್ಕರೆ ಹಾಕೋರಿ. ಹಾಕ್ಕೊಂಡು ಕುಡಿರಪ್ಪ. ಚಹಾ ಕಾಫಿ ಕುಡಿತೀವಲ್ಲ, ಟೀ ಕಾಫಿ ಕುಡಿತೀವಲ್ಲ, ಆ ಥರ ಕುಡಿಬೇಕು. ಕುಡಿಯೋದ್ರಿಂದ ಶೀತ, ನೆಗಡಿ, ಕೆಮ್ಮು ತಕ್ಷಣ ಆಗಿಂದಾಗ ಆರಾಮಾಗಿಬಿಡ್ತೈತೆ ನಿಮ್ಗೆ. ಎಷ್ಟು ಆರಾಮ ಐತಪ್ಪ ಅಂತೇಳಿ ಅಷ್ಟು ಅದ್ಭುತವಾದಂಥ ಅದು ಔಷಧ ಗುಣ ಐತಿ. ಅಷ್ಟು ಆರಾಮ ಮಾಡಿಬಿಡ್ತೈತೆ ನಿಮ್ಗೆ. ಏನು ತಕ್ಷಣ ಆರಾಮ ಆಗುವಂಥದ್ದು ಇದು. ಏನು ಅದಕ್ಕೆ ನೀವು ಇದನ್ನು ಮಾಡಿ ಉಪಯೋಗ ತೊಗೊಂಡಿರ್ತಾರೆ ನಾ ಹೇಳಿದ್ದಕ್ಕೂ ಸಾರ್ಥಕ ಆಗುತ್ತೆ. ಹೌದಲ್ಲ? ಮಾಹಿತಿ ಅಂತೂ ಅದ್ಭುತ ಮಾಹಿತಿ ಐತಿ. ಮತ್ತು ಇನ್ನೊಂದು ಏನಪ್ಪ, ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಇಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿರಿ. ಅಲ್ಲಿವರೆಗೂ ಸಂಗಯ್ಯಸ್ವಾಮಿ ಅನಂತ ನಮಸ್ಕಾರಗಳು.